ಬೌ ಇಷ್ಟು ಜೋರಾಗಿ ಓಡ್ ಬರೋದಾದ್ರೆ ಹಂಗೆ ಹೋಗಿ ಏರಿಯಾ ಸೇರ್ಕೋಬೋದಲ್ಲ, ಆಟೋ ಯಾಕೆ ಬೇಕು? ಕಾಪಾಡಿನ ಯಾಕೆ? ಅವರೆಲ್ಲ ನಮ್ಮನ್ನ ಸಾಯಿಸ್ಬಿಡ್ತಾರೆ ಸರ್. ನೀವೇನ್ ಮಾಡಿದ್ರೆ? ಪ್ರೀತಿ ಮಾಡಿದ್ವಿ. ಪ್ರೀತಿನ? ಅಯ್ಯೋ, ಪ್ರೀತಿ ಮಾಡೋದು ತಪ್ಪೇ ಇಲ್ಲ. ಈಗಿನ ಕಾಲದಲ್ಲಿ ಕೆಲಸ ಇಲ್ದೆ ಇರೋ ಹುಡುಗ ಹುಡುಗಿ ಮಾಡೋದೇ ಇದು ಒಂದು ಕರೆಕ್ಟ್ ಕೆಲಸ. ನೀವಿಬ್ರು ಹೋಗಿ ಮದುವೆ ಮಾಡ್ಕೊಂಬಿಡಿ, ಹೋಗಿ ಹೋಗಿ ಹೋಗಿ. ಅದಕ್ಕೆ ಅವ್ರು ಬಿಡ್ತಾ, ನೀವೇನಾದ್ರೂ ಒಂದು ಉಪಾಯ ಹೇಳಿ ಸರ್. ಉಪಾಯನ? ಅಲ್ಲ, ಇವರಿಬ್ರು ಮದುವೆ ಆಗೋದ್ರಲ್ಲಿ ಏನು ತಪ್ಪಿದೆ? ದೊಡ್ಡವ್ರಿಲ್ದೇನೆ ಇವರಿಬ್ರು ಮದುವೆ ಆಗೋದು ತಪ್ಪಲ್ವೇನ್ರಿ? ಓಕೆ, ದೊಡ್ಡವ್ರಿಲ್ಲ ಅಷ್ಟೇ ತಾನೆ. ಜೈ ಶಂಕರ ರಾವ್. ಲೇ ರಾಜಾ, ಗಾಡಿಗಳನ್ನೆಲ್ಲ ತಿರುಗಿಸು. ಓಕೆ ಗುರು. ಇವ್ರಿಗಿಂತ ದೊಡ್ಡ ಮನುಷ್ಯರು ಬೇಕಾ? ಆಹಾರ ತಗೊಂಬ, ಆಹಾರ ತಗೊಂಬ. ಹಾಕು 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 ಆಹಾರ ಹಾಕು ಆಹಾರ ಹಾಕಲೇ. ಇದಕ್ಕೆ ಲೇಟ್ ಮಾಡ್ರ ಆಮೇಲೆ ಹೆಂಗೆ? ತಗೋ ತಾಳಿ ತಗೋ, ಕಟ್ಟು ಕಟ್ಟು, ಬೇಗ ಕಟ್ಟು. ಇದಕ್ಕೆ ಮೇಲೆ ಟೈಮ್ ವೇಸ್ಟ್ ಮಾಡ್ಬೇಡ. ರೈಟ್ ಹೇಳು, ರೈಟ್ ಹೇಳು, ಹೋಗ್ತಾರೆ ನಿಮ್ ಕೈ ಸರ್. ಏ ಸಾಕ್, ನಡಿಯಲ್ಲೋ, ಬೇಗ ಹೋಗು. ಬಾಯ್ ಬಾಯ್. ಏ ನೀವೆಲ್ಲಿ ಹೋಗ್ತಾ ಇದ್ದೀರಾ? ಅವ್ರು ಹೋಗ್ತಾ ಇರೋ ಕೆಲಸ ಬೇರೆ, ನೀವು ಹೋಗ್ಬೇಕಾಗಿರೋ ಜಾಗ ಬೇರೆ. ರೈಟ್ ಹೇಳ್ರಿ, ಹೋಗ್ರಿಗೆ. ರೈಟ್ ಹೇಳ್ರಿ. ಕೆಲಸ ಮಾಡ್ಬಿಟ್ಟು ಲೇ, ಜೀವನದಲ್ಲಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡ್ಬೇಕಲ್ಲ. ಅಲ್ಲಿ ನೋಡೋ, ಅಲ್ಲಿ ಕೂತಿಲ್ವ ನಮ್ಮ ಅಣ್ಣ ತಮ್ದಿರೋ ಅಕ್ಕ ತಂಗಿರೋ ದೊಡ್ಡ ಮನುಷ್ಯರೆಲ್ಲ ಹೇಳಿಲ್ವೇನೋ ಒಂದು ಇಲ್ಲ. ಗುರುಗುರು, ಒಳ್ಳೆ ಕೆಲಸ ಮಾಡಿ ಸಾಯಿ ಅಂತ ಹೇಳಕ್ ಬಂದಲೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಳ್ಬೇಡ ಹಿಡ್ಕೊಡು ಅಂದ್ರೆ ನಾನು ಎಲ್ಲಿಂದ ಹಿಡ್ಕೊಡ್ಲಿ ಹೇಳು? ಏನಾಯ್ತು ಕಂದ? ಚಿಟ್ಟೆ ಬೇಕು. ಚಿಟ್ಟೆ ಬೇಕಾ? ಇರು, ನಾನ್ ತಂದ್ಕೊಡ್ತೀನಿ. ಅದು ಏನಿಲ್ಲ, ಇಲ್ಲೊಂದು ಚಿಟ್ಟೆ ಬಂದಿತ್ತು, ಅದು ಎಲ್ಲೋಯ್ತು ಅಂತ. ಕಿರ್ಚ್ಕೋಬೇಡ, ಯಾರನ್ನ ಬಂದ್ಬಿಡ್ತಾರೆ. ಸರಿ ಇರು. ನನ್ ಚಿಟ್ಟೆ ಎಲ್ಲೋಯ್ತು? ನಿಂತ್ಕೊಳ್ಳೆ, ನಿಂತ್ಕೊಳ್ಳೆ. ಏಯ್, ತೆಗಿಯಪ್ಪಾಗಲ್ಲ, ಬಟ್ಟೆ ಹಾಕೋತಾ ಇದೀನಿ. ಈಗ ತೆಗಿತೀಯ ಇಲ್ವ ನೀನು? ಬಂದೆ. ಅರೆ, ನೀನ್ ಆಮೇಲೆ ಬಟ್ಟೆ ಬದಲಾಯಿಸ್ಕೊಳ್ಳಿ, ತೆಗಿಯಪ್ಪಾಗಲ್ಲ. ಅಯ್ಯೋ ಮಹಾರಾಯ, ಬಟ್ಟೆ ಹಾಕೊಳಕ್ಕೂ ಬಿಡಲ್ಲ. ಛು, ಬಟ್ಟೆ ಹಾಕೊಳಕ್ಕೂ ಬಿಡ. ಏನಿಲ್ಲಮ್ಮ, ಆ ಚಿಟ್ಟೆ ಎಲ್ಲಿ ಅಂತ. ತಗೋ ಬಂಗಾರಿ. ಥ್ಯಾಂಕ್ ಯು ಅಂಕಲ್. ಸರಿನಪ್ಪ. ಯಾವನ್ ಜ್ವರ ಬರ್ಸಿದ್ನೋ ಅವನ ಕೈಗೆ ಕರಿ ನಾಗರ ಕಚ್ಲಿ ಅಂತ ಗಾಳಿ ಅಂಜನಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಮೆಣಸಿನಕಾಯಿ ತಾಯ್ತ ತಗೊಂಬರ್ತೀನಿ. ತಗೊಳ್ಳಿ ಡಾಕ್ಟ್ರೆ, ಔಷಧಿ. ಓ ಮೈ ಗಾಡ್, ಅಯ್ಯಯ್ಯೋ, ಹಂಚಿನ ಮೇಲೆ ಹಾಕಿರೋ ಹಪ್ಪಳ ತರ ಇವಳ ದೇಹ ಬೆಂದ ಹೋಗ್ತಿದೆಯಲ್ಲಪ್ಪ. ಯಾಕೋ ವಿರಹ ವೇದನೆಯಿಂದ. ಇದಕ್ಕೆ ವಿಳ್ಯದೆಲೆನೆ ಮದ್ದು. ವಿಳ್ಯದೆಲೆನ? ಹಾ, ಹೋಗಿ ವಿಳ್ಯದೆಲೆ ತಗೊಂಡ್ ಬಾ. ವಿಳ್ಯದೆಲೆ ಎಲ್ಲಪ್ಪ? ಅಯ್ಯೋ, ಕಾರಣ ಆಗಿರೋ ಆ ಸ್ಮಾರ್ಟ್ ಬಾಯ್ ಯಾರು? ಗಣೇಶ. ಯಾರ ಗಣೇಶ? ಬನ್ನಿ ಮೇಡಮ್, ಬನ್ನಿ. ಇವರೇ
ಇವನೇ ಎಲ್ಲದಕ್ಕೂ ಕಾರಣ. ನಿಮಗೇನ್ ಬಂತು ದೊಡ್ಡರಾಗ? ಇವನ್ನ ನೋಡ್ತಾ ಇದ್ರೆ ನನಗೂ ವಿಳೆದೆಲೆ ತಂದ್ಬಿಡು ಪ್ಲೀಸ್. ನಾನು ವಿಳೆದೆಲೆ ತರ್ತೀನಿ, ಅಲ್ಲಿ ತನಕ ಸ್ವಲ್ಪ ತಡ್ಕೋಬೇಕು. ಏನಾಯ್ತು? ಆ ಪರ್ಸನ್ ಸ್ಪರ್ಶದಿಂದ ನಿನ್ ಹೃದಯ ಎಗರಿ ಎಗರಿ ಬೀಳ್ತಾ ಇದೆ. ನೀನ್ ಹೇಗಾದ್ರೂ ಮಾಡಿ ಅವನನ್ನ ನಿನ್ ಸ್ವಂತ ಮಾಡ್ಕೊಂಡ್ಬಿಡು. ಅವನ ಅಷ್ಟು ಈಸಿಯಾಗಿ ಸಿಗೋ ಪರ್ಸನ್ ಅಲ್ವಲ್ಲ ಡಾಕ್ಟರ್. ಹಾಗಾದ್ರೆ ಅವನನ್ನ ಪ್ರೀತಿಯಿಂದ ಹೋಗಿ ತಪ್ಕೊಂಡ್ಬಿಡು. ಎಡ್ಗಾಲಲ್ಲಿ ಎಗರ್ಸಿ ಒದ್ಬಿಡ್ತಾನಷ್ಟೇ. ಹೌದಾ? ಒಂದ್ ಕೆಲ್ಸ ಮಾಡು, ಅವನ್ ಶರ್ಟ್ ಪ್ಯಾಂಟ್ ಒಳಗ್ ಸೇರ್ಕೊಂಡ್ಬಿಡು. ನಿನ್ ಪ್ರಾಬ್ಲಮ್ ಸಾಲ್ವ್. ಥ್ಯಾಂಕ್ ಯು ಡಾಕ್ಟರ್, ಇಟ್ಸ್ ಆಲ್ ರೈಟ್. ಪ್ರಿಯಾ, ಇಲ್ಲಿ ಇಟ್ಟಿದ್ದ ನನ್ ಬಟ್ಟೆ ಅಲ್ಲಮ್ಮ, ಅಲ್ಲೇ ಇರ್ಬೇಕು ನೋಡೋಣ. ಇಲ್ಲ ಇತ್ತಲ್ಲ, ಈ ಮನೇಲಿ ಇಟ್ಟಿದ್ದ ಒಂದ್ ಕಡೆ ಇರಲ್ಲಮ್ಮ. ಎಕ್ಸ್ಕ್ಯೂಸ್ ಮೀ, ಏನು ಏನ್ ಹುಡುಕ್ತಾ ಇದ್ದೀರಾ? ಇಲ್ಲಿ ನನ್ ಬಟ್ಟೆ ಇಟ್ಟಿದೆ, ಕಾಣಿಸ್ತಲ್ಲ. ಸರಿ ಸರಿ. ಹಲೋ, ಏನಿದು ಸಂಡಿಗೆ? ಮಂಚದ ಮೇಲಲ್ಲ, ಮೈ ಮೇಲೆ ಬಟ್ಟೆ. ಅದೇ, ನನ್ ಬಟ್ಟೆ ಯಾಕೆ ಹಾಕೊಂಡಿದ್ದೀರಾ? ಅದು ನನ್ ಬಟ್ಟೆ ಒಗ್ಗಕ್ಕೆ ಹಾಕಿದ್ದೆ, ಅದಕ್ಕೆ. ಅದಕ್ಕೆ ನನ್ ಬಟ್ಟೆನೆ ಬೇಕಾಗಿತ್ತಾ? ಬಿಚ್ಚೆ, ಏಯ್ ಬಿಚ್ಚೆ. ಅವ್ರನ್ನೆಲ್ಲ ಯಾಕೆ ಕರೀತಾ ಇದೆ ಈಗ? ಮತ್ತೆ ನಂಗೆ ಬಟ್ಟೆ ಬಿಚ್ಚು ಅಂತಿದ್ಯಾ? ನನ್ನ ಉದ್ದೇಶ ಬಟ್ಟೆ ಇಲ್ಲ ಅಂದ್ರೆ ಪ್ರೀನ್ ಬಟ್ಟೆ ಆದ್ರೂ ಹಾಕೋಬೋದಲ್ವಾ? ಏನ ಪ್ರೀನ್ ಬಟ್ಟೆ ನಾನ್ ಹಾಕೊಬೇಕಾ? ತಪ್ಪೇನು? ಏನ ಪ್ರೀನ್ ಪರ್ಸನಾಲಿಟಿ ಏನು, ನನ್ ಪರ್ಸನಾಲಿಟಿ ಏನು? ಪ್ರೀನ್ ಸೊಂಟದ ಸೈಜ್ ಏನು, ನನ್ ಸೊಂಟದ ಸೈಜ್ ಏನು? ಅವ್ರ ಹೈಟ್ ಏನು, ನನ್ ಹೈಟ್ ಏನು? ಏನೇ ಇದು? ಅದು ಕೈ ಗಲೀಜಾಗಿದೆ, ನೀನೇ ಹಾಕು. ಸರಿ, ಏನ್ ಹುಡುಗಿನ ಲುಲ್ಲಿ ಬೇಡ್ವೆ? ಇನ್ನೇನ್ ಮಾಡ್ಲಿ, ನೀನ್ ಟಚ್ ಮಾಡಿದ್ರೆ ಸಂತೋಷ. ಹೋಗೋಗಡೆ. ಈಗಲೂ ನಮಸ್ಕಾರ ಮಾಡ್ಬೇಕನೆ? ಏಯ್, ಇಲ್ಲಿ ಟಿವಿ ಸೀರಿಯಲ್ ನೋಡ್ತಾ ಇದ್ರ? ಹೋಗ್ರೆ, ಕೆಲ್ಸ ನೋಡಿ. ನೀನ್ ಹೀಗೆ ಬಿಟ್ರೆ ಆಗಲ್ಲ. ತುಂಬಾ ಆಗೋಯ್ತು ನಿಂದು.